ಗಣಪತಿ ನಮಃ. ಸಮಸ್ತ ವಿಸ್ತಾರ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಎಲ್ಲರಿಗೂ ಶುಭಕಾಮನೆಗಳು. ಯಾಕೆಂದರೆ ಸಾಕಷ್ಟು ಜನ ಈ ವಾಹಿನಿ ಮುಖಾಂತರ ನನಗೆ ಕರೆನೂ ಸಹ ಮಾಡ್ತಾಯಿದ್ರೆ, ಜೊತೆಗೆ ಒಂದೊಳ್ಳೆಯ ವ್ಯೂಸು ಬರ್ತಾ ಇದೆ, ಜೊತೆಗೆ ಒಂದೊಳ್ಳೆಯ ಕಾಮೆಂಟ್ಸು ಬರ್ತಾ ಇದೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ಯಾವುದೇ ಒಂದು ಒಳ್ಳೆಯ ಕೆಲಸ ಆದಾಗ ಆ ಮಾಡಿದಂತಹ ಕೆಲಸಕ್ಕೆ ಕೃತಜ್ಞತೆ ತೋರಿಸೋದಂಥದ್ದು ಒಂದು ಒಳ್ಳೆಯ ವಿಚಾರ, ಒಂದು ಧಾರ್ಮಿಕವಾದಂತಹ ವಿಚಾರವಾಗಿರ್ತದೆ. ಆ ಕಾರಣದಿಂದ ಎಲ್ಲರಿಗೂ ನಾನು ಆಭಾರಿಯಾಗಿರ್ತೇನೆ. ವಾರ ಭವಿಷ್ಯ ನೋಡಿ, ಶೋಭಕೃತ್ತಾಮ ಸಂಸ್ಥರ, ದಕ್ಷಿಣಾಯನ, ಶರದ್ ಋತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷ, ಪ್ರಥಮ, ದ್ವಿತೀಯ, ತೃತೀಯ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ ತಿಥಿಗಳಾಗಿರ್ತವೆ. ಭಾನುವಾರದಿಂದ ಶನಿವಾರದ ತನಕ ರಾಶಿಗೋಚಾರ ಫಲ. ಮೇಷರಾಶಿ, ಮೇಷರಾಶಿಯಲ್ಲಿ ಜನನವಾಗಿರೋರಿಗೆ ನೋಡಿ, ಏನು ಒಂದು ವಿಶೇಷ ಅಂದರೆ, ಸ್ವಲ್ಪ ಆತಂಕದ ವಾತಾವರಣ, ಆ್ಯಂಗ್ಸೈಟಿ ಅಂತ ಹೇಳ್ತೀವಿ, ಗಾಬರಿ. ಯಾಕೆ ಅಂದರೆ ಇಲ್ಲಿ ಗಜಕೇಸರಿ ಯೋಗನ ನಾವು ಕನ್ಸಿಡರ್ ಮಾಡೋದು ಅಥವಾ ಗುರುಚಾಂಡಾಳ ಯೋಗನ ಕನ್ಸಿಡರ್ ಮಾಡೋದು ಅನ್ನೋ ಒಂದು ಗೊಂದಲವಾಗುತ್ತೆ. ಅದರೊಟ್ಟಿಗೆ ರಾಶ್ಯಾಧಿಪತಿಯಾದಂತಹ ಕುಜ ಸಪ್ತಮದಲ್ಲಿ ಪೀಡಿತನಾಗಿದ್ದಾನೆ. ಇಷ್ಟೆಲ್ಲ ನೋಡಿದಾಗ ಆತಂಕದ ವಾತಾವರಣ, ಗೊತ್ತಿಲ್ಲದೇ ಏನೋ ಒಂದು ರೀತಿಯಾದಂಥ ಗಾಬರಿಯ ವಾತಾವರಣ ನಿಮಗೆ ಮೂಡುವಂಥ ಸಾಧ್ಯತೆಗಳಿರ್ತದೆ. ಆರೋಗ್ಯದ ಕಡೆಯೂ ಸಹ ತಲೆಗೆ ಸಂಬಂಧಪಟ್ಟಿರೋ ನೋವುಗಳಾಗಿರ್ಬೋದು, ಬೆನ್ನುವರಿಗೆ ನೋವುಗಳಾಗಿರ್ಬೋದು, ಈ ರೀತಿಯಾದಂಥ ನೋವುಗಳು ಸಹ ಕಾಣುವಂಥ ಸಾಧ್ಯತೆಗಳಿರ್ತದೆ. ಹಾಗಂದುಬಿಟ್ಟು ಸುಮ್ಮನೆ ಇರೋವಂಥದ್ದಲ್ಲ. ನೀವು ಸಾಕ್ಷಾತ್ ನಾರಾಯಣ ಅಥವಾ ಧನ್ವಂತರಿಯ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಮಂಗಳವಾರ ಹಾಗೂ ಸೋಮವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಷಭ ರಾಶಿ ನೋಡಿ, ವೃಷಭ ರಾಶಿಯಲ್ಲಿ ಜನನವಾಗಿರೋರಿಗೆ ಉತ್ತರೋತ್ತರ ಅಭಿವೃದ್ಧಿ, ಎಲ್ಲ ವಿಚಾರದಲ್ಲೂ ಯಶಸ್ಸು, ಏಳಿಗೆಯನ್ನು ಕಾಣುವಂಥದ್ದು, ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಜೊತೆಗೆ ನಿಮ್ಮ ಮನೆಯಲ್ಲೂ ಸಹ ಒಂದು ಒಳ್ಳೆಯ ವಾತಾವರಣವನ್ನು ಸಹ ಮೂಡುವಂಥ ಸಾಧ್ಯತೆಗಳಿರ್ತದೆ. ಯಾವ ರೀತಿಯಾದಂತಹ ಚಿಂತೆಗಳಿಲ್ಲ, ರಾಶ್ಯಾಧಿಪತಿಯು ಸಹ ಸಮಾಧಾನವಾಗಿ ಸ್ಥಿತನಾಗಿದ್ದಾನೆ. ಆ ಕಾರಣದಿಂದ ನೀವು ಚಿಂತೆಯಿಲ್ಲದೆ ಈ ವಾರ ಸಂಪೂರ್ಣವಾದಂಥ ಶುಭ ಫಲಗಳನ್ನು ನೀವು ಕಾಣಬಹುದು. ಇನ್ನು ನೀವು ಮಾಡಬೇಕಾಗಿರೋಂಥ ಸಣ್ಣ ಪುಟ್ಟ ಪರಿಹಾರ ಅಂದರೆ, ಒಂದು ನಾರಾಯಣನ ಒಂದು ಸ್ಮರಣೆ ಅಥವಾ ನಾರಸಿಂಹನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಶುಕ್ರವಾರ, ಶನಿವಾರ ಹಾಗೂ ಮಂಗಳವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಪಂಚಮ ಸ್ಥಾನದಲ್ಲಿ ಪಾಪಿಗ್ರಹಗಳ ಸ್ಥಿತರಾಗಿದ್ದಾರೆ. ರಾಶ್ಯಾಧಿಪತಿನೂ ಸಹ ಒಂದು ರೀತಿಯಂಥ ಅನೇಕ ಗ್ರಹ ಪಾಪಗ್ರಹಗಳಿಂದ ಪೀಡಿತನೂ ಸಹ ಆಗಿದ್ದಾನೆ. ಅಂದರೆ ಅಸ್ತಂಗತನಾಗಿರ್ತಾನೆ ಅಂತ ಹೇಳ್ತೀವಿ. ರವಿಯಿಂದ ಅಸ್ತಂಗತನಾದಾಗೂ ಸಹ ಈ ರೀತಿಯಾದಂತಹ ಅಸ್ತವ್ಯಸ್ತವಂತ ಆಗುವಂಥ ಸಮಸ್ಯೆಗಳು ಆಗುತ್ತೆ. ಯಾವುದೋ ಒಂದು ಭೂಮಿ ವಿಚಾರ ಆಗಿರ್ಬೋದು, ಯಾವುದೋ ಒಂದು ಮನೆಯ ವಿಚಾರ ಆಗಿರ್ಬೋದು, ಯಾವುದೋ ಒಂದು ಶುಭ ಕಾರ್ಯದ ವಿಚಾರವಾಗಲಿ, ಮುಂದಾಕುವಂಥ ಸಂದರ್ಭ ಸಮಸ್ಯೆ ಆಗುವಂಥ ಸಾಧ್ಯತೆಗಳಿರ್ತದೆ. ಅದೊಂದೇ ಅಲ್ಲದೆ ನೀವು ಒಂದು ರೀತಿಯಂಥ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತವನ್ನು ಸಹ ಕಾಣುವಂಥ ಸಾಧ್ಯತೆಗಳಿರ್ತದೆ. ಏನು ಮಾಡಿದ್ರೆ ಒಳ್ಳೆಯದು? ಸಾಕ್ಷಾತ್ ದುರ್ಗಾ ಪರಮೇಶ್ವರಿಯ ಒಂದು ಸ್ಮರಣೆ ಮಾಡಿ, ಸಾಕ್ಷಾತ್ ಸೂರ್ಯನಾರಾಯಣನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ಒಳ್ಳೆಯ ವಾರವಾಗಿರ್ತದೆ, ಜೊತೆಗೆ ಶುಕ್ರವಾರವೂ ಸಹ ಶುಭವಾರವಾಗಿರ್ತದೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಜನನ ರಾಶ್ಯಾಧಿಪತಿಯನ್ನು ಸಹ ಅದೇ ರೀತಿ ಸ್ವಲ್ಪ ಪೀಡಿತನಾಗಿದ್ದಾಗ ಏನು ಹೇಳ್ತೀವಿ? ಋತ ತಿರುಗಾಟ, ದೇಹಾಲಸ್ಯ, ಕೆಲವೊಂದು ದಿವಸ ಚೆನ್ನಾಗಿದ್ದರೆ ಒಂದು ದಿವಸ ಚೆನ್ನಾಗಿರಲ್ಲ ಅಂತ ಹೇಳ್ತಿರಲ್ಲ, ಏನೋ ಒಂದು ದಿವಸ ಕೈ ಬಾಯಿ ಹತ್ತುತ್ತಾ ಇದೆ, ಒಂದು ದಿವಸ ಕೈ ಬಾಯಿ ಹತ್ತುತ್ತಾ ಇಲ್ಲ, ಯಾವ ಕೆಲಸ ಮಾಡಿದ್ರೂ ಸ್ವಲ್ಪ ನಿಧಾನ ಆಗ್ತಾ ಇದೆ, ಈ ರೀತಿಯಾದಂಥ ಕೆಲವೊಂದು ದಿನಗಳಲ್ಲಿ ಅಶುಭವಾದ ವಾತಾವರಣವನ್ನು ಮೂಡುವಂಥ ಸಾಧ್ಯತೆಗಳಿರ್ತದೆ. ಆ ಕಾರಣದಿಂದ ಚಿಂತೆ ಮಾಡುವಂಥದ್ದೇನಿಲ್ಲ. ಸಾಕ್ಷಾತ್ ಪಾರ್ವತಿ ಪರಮೇಶ್ವರ ಅಥವಾ ಲಕ್ಷ್ಮೀನಾರಾಯಣನ ಇಂಥ ದೇವಾಲಯಗಳಿಗೆ ಹೋಗೋದು, ನಮಸ್ಕಾರ ಮಾಡುವಂಥದ್ದು ಅಥವಾ ಮನೆಯಲ್ಲೇ ಕೂತ್ಕೊಂಡು ಸ್ಮರಣೆ ಮಾಡುವಂಥದ್ದು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನೂರಕ್ಕೆ ನೂರು ನೀವು ಶುಭ ಫಲಗಳನ್ನು ಕಾಣಬಹುದು. ಸೋಮವಾರ ಹಾಗೂ ಗುರುವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನನವಾಗಿರೋರಿಗೆ ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕಾಣ್ತೀರಾ, ಓದುವರ ಮಕ್ಕಳಲ್ಲಿ ಒಂದು ಒಳ್ಳೆಯ ಒಂದು ವಿಚಾರವನ್ನು ಕೇಳುವಂಥದ್ದು, ಆರೋಗ್ಯದ ವಿಚಾರದಲ್ಲಿ. ಯಾಕಂದರೆ ರಾಶ್ಯಾಧಿಪತಿ ನೀಚ ಆಗಿರ್ತಾನೆ. ನೀಚ ಆದಾಗ ಏನಾಗುತ್ತೆ? ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣುವಂಥ ಸಾಧ್ಯತೆ. ಆ ಕಾರಣದಿಂದ ನೀವು ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಿದ್ರೆ ಒಳ್ಳೆಯದು. ಇನ್ನು ಭೂಮಿ ವಿಚಾರ ಆಗಿರ್ಬೋದು, ಮನೆಯ ವಿಚಾರದಾಗಿರ್ಬೋದು, ಇದರಲ್ಲೆಲ್ಲ ಒಂದು ರೀತಿಯಾದಂಥ ಸುಧಾರಣೆಯನ್ನು ಸಹ ನೀವು ಕಾಣುವಂಥ ಸಾಧ್ಯತೆಗಳಿರ್ತದೆ. ನೀವೇನು ಮಾಡಬೇಕು? ನೀವು ಧನ್ವಂತರಿಯ ಒಂದು ಸ್ಮರಣೆ, ಜೊತೆಗೆ ಹನುಮಂತನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಭಾನುವಾರಗಳು ಹಾಗೂ ಶನಿವಾರ ಶುಭವಾರಗಳಾಗಿರ್ತವೆ. ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾರಾಶಿಯಲ್ಲಿ ಜನನಾಗಿರೋರು ನೋಡಿ, ಮಾತಿನಿಂದ ಸ್ವಲ್ಪ ಕಿರಿಕಿರಿ ಆಗುವಂಥದ್ದು, ಎಲ್ಲ ಕೆಲಸಗಳು ಸಕ್ಸಸ್ ಆಗೋ ಟೈಮಲ್ಲಿ ಏನೋ ಒಂದು ರೀತಿಯಾದಂಥ ಸಮಸ್ಯೆ ಆಗುವಂಥ ಸಾಧ್ಯತೆಗಳಿರುತ್ತದೆ. ಅಡುಗೆ ಎಲ್ಲ ಆಗಿರ್ತದೆ, ಒಂದು ಸಣ್ಣ ನೊಣ ಬಿದ್ದಿದ್ದ ಕಾರಣದಿಂದ ಆ ಅಡುಗೆಯನ್ನು ನೀವು ಬಿಸಾಡುವಂಥ ಪರಿಸ್ಥಿತಿ ಬರುತ್ತೆ. ಆ ಕಾರಣದಿಂದ ಇದು ಬಡಿ ಅಡುಗೆಗೆ ಒಂದು ಉದಾಹರಣೆ ಕೊಟ್ಟಿದ್ದು. ಈ ರೀತಿ ಎಲ್ಲ ಒಂದು ಶುಭ ಕಾರ್ಯ ಹತ್ತತ್ರ ಬಂದಾಗ ಸಣ್ಣ ಸಮಸ್ಯೆಯಿಂದ ಸಮಸ್ಯೆ ನಿಮ್ಮ ಆ ಒಂದು ಶುಭ ಕಾರ್ಯಕ್ಕೆ ಅಡ್ಡಿ ಆತಂಕಗಳು ಉಂಟಾಗುವ ಸಾಧ್ಯತೆಗಳಿರ್ತದೆ. ಏನು ಮಾಡಿದ್ರೆ ಒಳ್ಳೆಯದು ಈ ಅಡ್ಡಿ ಆತಂಕಗಳನ್ನು ದೂರ ಮಾಡಬೇಕು? ಕಾಲಭೈರವನ ಒಂದು ಸ್ಮರಣೆ ಮಾಡಿ, ಕಾಲಕಾಲಕ್ಕೆ ಬಂದು ನಿಮಗೆ ಆಶೀರ್ವಚನಗಳು ಮಾಡ್ತಾರೆ. ಜೊತೆಗೆ ಸೋಮವಾರ ಹಾಗೂ ಬುಧವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ತುಲಾರಾಶಿ. ನೋಡಿ, ತುಲಾರಾಶಿಯಲ್ಲಿ ಜನನವಾಗಿರೋರಿಗೆ ಸ್ವಲ್ಪ ಆತುರದ ಸ್ವಭಾವದಿಂದ ಸಮಸ್ಯೆಯನ್ನು ಅನುಭವಿಸ್ತೀರಾ. ಆತುರ ಸ್ವಭಾವ ಬೇಡ, ಸಮಾಧಾನದಿಂದ. ಯಾಕೆಂದರೆ ರಾಶಿಯಲ್ಲಿ ಚತುರ್ಗ್ರಹ ಕೂಟಗಳು ಸ್ಥಿತವಾದಾಗ ನಾಲ್ಕು ಜನ ನಾಲ್ಕು ರೀತಿಯಾದಂಥ ನಿಮಗೆ ಐಡಿಯಾ ಕೊಟ್ಟು ನಿಮ್ಮ ಕೆಲಸ ಕಾರ್ಯ ವಿಳಂಬ ಆಗುವಂಥ ಸಾಧ್ಯತೆಗಳಿರ್ತದೆ. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕಾಣ್ತೀರಾ, ವ್ಯಾಪಾರ ವ್ಯವಹಾರದಲ್ಲಿ ಸುಧಾರಣೆ ಕಾಣ್ತೀರಾ, ಆದರೆ ಕೌಟುಂಬಿಕ ಮತ್ತು ನಿಮ್ಮ ಮಾನಸಿಕ ವಿಚಾರದಲ್ಲಿ ಸ್ವಲ್ಪ ಗೊಂದಲಗಳು ಒಳಗಾಗುವಂಥ ಸಾಧ್ಯತೆ ಇರ್ತದೆ. ಏನು ಮಾಡಬೇಕು, ಏನು ಮಾಡಿದ್ರೆ ಒಳ್ಳೆಯದು? ಸಾಕ್ಷಾತ್ ಪರಮೇಶ್ವರನ ಒಂದು ಸ್ಮರಣೆ ಮಾಡಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರವನ್ನು ಪಠನೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಶುಕ್ರವಾರ ಹಾಗೂ ಶನಿವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜನನವಾಗಿರೋರಿಗೆ ಏನು ಮಾಡೋದು ಅನ್ನೋದು ಗೊತ್ತಾಗೋದಿಲ್ಲ. ಅಂದರೆ ಏನೋ ಒಂದು ರೀತಿಯಂಥ ಕಸಿವಿಸಿಯ ವಾತಾವರಣ ಕಾಣಿಸುತ್ತೆ. ಹಣಕಾಸಿನ ಚೆನ್ನಾಗಿ ಸುಧಾರಣೆ ಇದೆ, ಆರೋಗ್ಯದಲ್ಲಿ ಸುಧಾರಿಸ್ಕೊತಾ ಇಲ್ಲ. ಯಾಕೋ ಹೊಟ್ಟೆಗೆ ಸಂಬಂಧಪಟ್ಟಿದಂಥ ಸಮಸ್ಯೆಗಳನ್ನು ಕಾಣುವಂಥ ಸಾಧ್ಯತೆಗಳಿರ್ತದೆ. ರಾಶ್ಯಾಧಿಪತಿ ವ್ಯಯಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ, ನಿದ್ರಾಹೀನತೆ ಆಗುವಂಥದ್ದು, ಕಾಲಿಗೆ ಸಂಬಂಧಪಟ್ಟಿರುವಂಥ ನೋವುಗಳು ಕಾಣಿಸುವಂಥ ಸಾಧ್ಯತೆಗಳಿರ್ತದೆ. ಸಾಂಸಾರಿಕ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ, ಮಕ್ಕಳ ವಿಚಾರದಲ್ಲಿ ಒಂದು ರೀತಿ ಅಂತ ಲವಲವಿಕೆ ಕಾಣ್ತೀವಿ, ಆರೋಗ್ಯದಲ್ಲಿ ಇನ್ನೂ ಸರಿ ಹೋಗಿಲ್ಲ ಅನ್ನೋ ಒಂದು ಭಾವನೆಗಳು ಮೂಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೀವು ಧನ್ವಂತರಿ ಒಂದು ಸ್ಮರಣೆ ಮಾಡಿ, ಸುಬ್ರಹ್ಮಣ್ಯನ ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಸೋಮವಾರ ಶನಿವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ಧನುಸ್ ರಾಶಿ. ಧನುರ್ ರಾಶಿಯಲ್ಲಿ ಜನನಾಗಿರೋ ಏನೋ ಒಂದು ರೀತಿಯಾದಂಥ ಸಮಾಧಾನ, ಏನೋ ಒಂದು ರೀತಿಯಾದ ಆತಂಕದಿಂದ ದೂರ ಬರುವಂಥದ್ದು, ಶುಭ ಕಾರ್ಯಗಳಿಗೆ ಚಾಲನೆ ಕೊಡುವಂಥದ್ದು, ವಿದ್ಯಾರಂಭಕ್ಕೆ ಒಳ್ಳೆಯ ಒಂದು ಶುಭ ವಾರಗಳನ್ನು ಖಂಡಿತ ನಿರೀಕ್ಷಿಸಬಹುದು. ನೀವು ಭೂಮಿ ವಿಚಾರದಲ್ಲಂತೂ ಅದ್ಭುತವಾದಂಥ ವಾರವನ್ನು ಖಂಡಿತ ಕಾಣಬಹುದು. ಇನ್ನು ನೀವು ಹೆಚ್ಚು ಹೆಚ್ಚಿನ ಶುಭ ಫಲಗಳಿಗೆ ಏನು ಮಾಡಿದ್ರೆ ಒಳ್ಳೆಯದು, ಹನುಮಂತನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಗುರುವಾರ ಹಾಗೂ ಸೋಮವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿ ಜನರು ಸುಧಾರಣೆಯ ಕಾಣುವಂಥದ್ದು, ಏನೋ ಒಂದು ರೀತಿಯಂಥ ಸಮಾಧಾನವನ್ನು ಕಾಣುವಂಥದ್ದು, ಲವಲವಿಕೆಯ ವಾತಾವರಣವನ್ನು ಸಹ ಕಾಣುವಂಥ ಸಾಧ್ಯತೆ. ಎಲ್ಲ ವಿಚಾರದಲ್ಲೂ ಒಂದು ರೀತಿಯಾದ ಸುಧಾರಣೆಯವಾದಂಥ ವಾತಾವರಣ ಖಂಡಿತ. ಮನೆಯಲ್ಲೂ ಅಷ್ಟೇ, ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಸಹ ಒಂದು ಒಳ್ಳೆಯ ಶುಭ ಫಲಗಳನ್ನು ಕಾಣಬಹುದು. ಇನ್ನು ನೀವು ಮಾಡಬೇಕಾಗಿರುವಂಥ ಪರಿಹಾರಗಳು ಏನಂದರೆ, ಕಾಲಭೈರವನ ಒಂದು ಸ್ಮರಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಶನಿವಾರ ಹಾಗೂ ಭಾನುವಾರಗಳು ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಜನನವಾಗಿರೋರಿಗೆ ಉತ್ತರೋತ್ತರ ಅಭಿವೃದ್ಧಿ ಕಾಣುವಂಥದ್ದು, ಮೂರನೇ ವ್ಯಕ್ತಿಗಳಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಕಾಣುವಂಥದ್ದು. ಯಾರೋ ಫ್ರೆಂಡ್ಸ್ ಬಂದರು, ಯಾವುದೋ ಒಂದು ಕೆಲಸದಲ್ಲಿ ನನಗೆ ಸೇರಿಸಿದ್ರು, ಆ ಕೆಲಸದಲ್ಲಿ ಹಳೆ ಕೆಲಸಕ್ಕಿಂತ ಈ ಸರಿ ಸ್ವಲ್ಪ ಪರವಾಗಿಲ್ಲ ಅನ್ನೋ ಭಾವನೆಗಳು ಮೂಡುವಂಥದ್ದು, ಅಥವಾ ಹೊಸ ಪ್ರಾಜೆಕ್ಟಿಗೆ ನಿಮಗೆ ಕೈ ಹಾಕುವಂಥದ್ದು, ಈ ರೀತಿಯಂಥ ಹೊಸ ಹೊಸ ವಿಚಾರಗಳಲ್ಲಿ ಚಾಲನೆ. ಯಾರೋ ನಮ್ಮದು ಮೂರು ಮನೆ ಖಾಲಿ ಇದೆ, ಬಾಡಿಗೆಗೆ ಬರ್ತಾ ಇಲ್ಲ, ಇದ್ದಕ್ಕಿದ್ದಂಗೆ ಬಾಡಿಗೆ ಬರುವಂಥದ್ದು, ಈ ರೀತಿಯಾದಂಥ ಶುಭ ಫಲಗಳನ್ನು ನೀವು ಖಂಡಿತ ಕಾಣಬಹುದು. ನೀವು ಮಾಡಬೇಕಾಗಿರುವಂತಹ ಪರಿಹಾರ ಏನು ಅಂದರೆ, ಈಶ್ವರನ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನೀವು ಮಾಡೋ ನಿಮಗೆ ವಾರದಲ್ಲಿ ಗುರುವಾರ ಹಾಗೂ ಬುಧವಾರ ಶುಭ ವಾರಗಳಾಗಿರ್ತವೆ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿ ಜನನವಾಗಿರೋರಿಗೆ ಉತ್ತರೋತ್ತರ ಅಭಿವೃದ್ಧಿ ಕಾಣುವಂಥದ್ದು, ಲವಲವಿಕೆಯಿಂದ ವಾತಾವರಣ ಕೂಡುವಂಥದ್ದು, ಮನಸ್ಸಿಗೆ ಮಾತ್ರ ಸ್ವಲ್ಪ ಕಿರಿಕಿರಿ. ಯಾಕೆಂದರೆ ದ್ವಿತೀಯ ಸ್ಥಾನೇ ಚಂದಸ್ಥಿತೆ, ಜೊತೆಗೆ ಪಾಪಿಯಾದಂಥ ರಾಹು ಸ್ಥಿತನಾಗಿದ್ದಾನೆ. ಆ ಕಾರಣದಿಂದ ಏನಾಗುತ್ತೆ, ಮನಸ್ಸಿನಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂಥ ಸಾಧ್ಯತೆಗಳಿರ್ತದೆ. ಅದು ಸ್ವಲ್ಪ ಮಟ್ಟಿಗೆ ಇರ್ತದೆ, ಅದು ಸಹ ದೂರವಾಗುತ್ತೆ. ಮಕ್ಕಳ ವಿಚಾರದಲ್ಲಿ ಸಂತಸವನ್ನು ಕಾಣುವಂಥ ವಾರ ಈ ವಾರ ಖಂಡಿತವಾಗಲೂ. ನಿಮ್ಮ ಮನೆಯ ಮಕ್ಕಳಿಂದ ಏನೋ ಒಂದು ರೀತಿಯಂಥ ನಿಮಗೆ ಒಂದು ಶುಭ ಫಲಗಳನ್ನು ನೀವು ಖಂಡಿತ ನಿರೀಕ್ಷಿಸ್ಬೋದು. ಹಣಕಾಸಿನ ವಿಚಾರದಲ್ಲಿ ಸುಧಾರಣೆ ಕಾಣ್ತೀರಾ. ಲಘು ದೂರ ಪ್ರಯಾಣದಿಂದ ಸಂತಸವನ್ನು ಸಹ ಕಾಣುವಂಥ ಸಾಧ್ಯತೆಗಳು. ಒಳ್ಳೆಯ ಬೃಷ್ಟಾನ್ನ ಭೋಜನವನ್ನು ಸೇವನೆ ಮಾಡುವಂಥದ್ದು ಸಹ ಈ ವಾರದಲ್ಲಿ ಅನುಭವಿಸ್ಬೋದು. ಇನ್ನು ನೀವು ಮಾಡಬೇಕಾಗಿರುವಂತಹ ಸಣ್ಣ ಪುಟ್ಟ ಪರಿಹಾರ ಅಂದರೆ ವಿನಾಯಕನ ಒಂದು ಸ್ಮರಣೆ ಮಾಡದ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ, ಮನಸ್ಸು ಸಹ ನಿರಾಳವಾಗುತ್ತೆ. ಜೊತೆಗೆ ಭಾನುವಾರ, ಗುರುವಾರ ಹಾಗೂ ಮಂಗಳವಾರ ಶುಭ ವಾರಗಳಾಗಿರ್ತದೆ ಅಂತ ಇವತ್ತಿನ ಈ ವಾರದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸಂಪತ್ತು, ಸಂತೋಷ ಕರುಣಿಸಲಿ ಅಂತ ಆ ಪರಮಾತ್ಮನಲ್ಲಿ ನಾನು ಬೇಡ್ತೀನಿ. ಎಲ್ಲರೂ ಅದೇ ರೀತಿ ಬೇಡ್ತಾ ಜೀವನವನ್ನು ಸಾಕ್ಷಣ. ಎಲ್ಲರಿಗೂ ನಮಸ್ಕಾರ. ಪ್ರತಿ
ತಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ, ಜನಪರ.